ಸಿಂಚು, ಕಣ್ಣಣ್ಣ ಎಲ್ಲೂ ಕಾಣ್ತಿಲ್ಲ, ನಿನ್ನ ಈ ಕಡೆ ನೋಡು, ನಾನು ಈ ಕಡೆ ನೋಡ್ತೀನಿ. ಸರಿ ಭರತ್. ಹಾ, ಸಾಹಿತ್ಯ ಸಾಹಿತ್ಯ ಮಾತಾಡಿ, ಏನಾಯ್ತು ಅಂತ ಹೇಳಿ. ಸಾಹಿತ್ಯ ಎದುರಿ ಸಾಹಿತ್ಯ, ಏನಾಯ್ ಸಾಹಿತ್ಯ, ಎದುರಿ ಮಾತಾಡಿ ಸಾಹಿತ್ಯ. ಇಷ್ಟು ಇಷ್ಟು ಟೆಂಪರೇಚರ್ ಕಮ್ಮಿ ಇರ್ಬೇಕಾದ್ರೆ ಮಲ್ಕೋಬಾರ್ದು ಸಾಹಿತ್ಯ. ಸಾಹಿತ್ಯ ಎದುರಿ, ಕಣ್ಬಿಡಿ ಕಣ್ಬಿಡಿ, ಏನಾಗ್ತಿದೆ ಅಂತ ಹೇಳಿ. ಸಾಹಿತ್ಯ ನೋಡಿ, ಕಣ್ಬಿಡಿ ಸಾಹಿತ್ಯ, ಇಷ್ಟು ಚಳಿ ಇರ್ಬೇಕಾದ್ರೆ ನಿದ್ದೆ ಮಾಡಿದ್ರೆ ಹಾರ್ಟ್ ಬೀಟ್ ಕಮ್ಮಿ ಆಗ್ಬಿಡುತ್ತೆ, ಆಮೇಲೆ ಪ್ರಾಬ್ಲಮ್ ಆಗ್ಬಿಡತ್ತೆ ಸಾಹಿತ್ಯ. ನನ್ನ ಮಾತು ಕೇಳಿ, ಎದುರಿ ಎದುರಿ ಸಾಹಿತ್ಯ, ಪ್ಲೀಸ್ ನಿದ್ದೆ ಮಾಡ್ಬೇಡಿ ಎದುರಳಿ ಸಾಹಿತ್ಯ. ನೀವು ನಿದ್ದೆ ಮಾಡಿದ್ರೆ ನಿಮ್ ಜೀವಕ್ಕೆ ಅಪಾಯ, ಎದುರಳಿ. ಸಾಹಿತ್ಯ ಸಾಹಿತ್ಯ ನೋಡಿ, ಕಣ್ಬಿಡಿ ಸಾಹಿತ್ಯ, ಸಾಹಿತ್ಯ ಕಣ್ಬಿಡಿ, ನಿಮ್ಗೇನು ಆಗಲ್ಲ ಸಾಹಿತ್ಯ, ನಾನಿದ್ದೀನಿ. ಸಾಹಿತ್ಯ ಕಣ್ಬಿಡಿ, ಸಾಹಿತ್ಯ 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 ಕಣ್ಬಿಡಿ, ಸಾಹಿತ್ಯ ಮಲಗ್ಬಿಡಿ, ಇತಳಿ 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 ಇತಳಿ. ಹೋಗೋಯ್ತಲ್ಲ, ಏನ್ ಮಾಡ್ಲಿ ಏನ್ ಮಾಡ್ಲಿ ಈಗ. ಸತ್ಯ ಸತ್ಯ ಕಂಬಿಡಿ ಸತ್ಯ ಸತ್ಯ ನೋಡಿ, ಸತ್ಯ ನಿಮ್ಗೇನು ಆಗಲ್ಲ, ನಾವಿದ್ದೀನಿ. ಕಂಬಿಡಿ ಸತ್ಯ, ಮಲ್ಕೋಬಾರ್ದ, ಮಲ್ಕೊಂಡ್ರೆ ನಿಮಗ್ ಪ್ರಾಬ್ಲಮ್ ಆಗುತ್ತೆ ಸಾಹಿತ್ಯ. ಎಚ್ಚಿ ಸಾಹಿತ್ಯ, ಎಚ್ಚಿ ಸಾಹಿತ್ಯ, ಪ್ಲೀಸ್ ಸಾಹಿತ್ಯ, ನನ್ ಮಾತು ಕೇಳಿ ಕಣ್ಬಿಡಿ. ನಂಗಂತೂ ಬದುಕೋದೇ ಬೇಡ ಅನಿಸ್ತಿದೆ ಅಮ್ಮ, ಇಷ್ಟೊಂದು ಅವಮಾನ ಯಾವತ್ತೂ ಆಗಿಲ್ಲ. ಅಯ್ಯೋ ನೋಡಿ, ಮಗು ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ಯಾರ್ ಗತಿ? ಇಂಥವ್ರಿಗೆ ನಮ್ಮಂತವ್ರ ಜೀವ ಲೆಕ್ಕಕ್ಕೆ ಇಲ್ಲ. ಇಂಥ ಮಿಡಲ್ ಕ್ಲಾಸ್ ಚಿಲ್ಡ್ರನ್ ಜನನ ಯಾಕಾದ್ರೂ ಕರೆದು ಆ ಪಾರ್ಟಿಗೆ? ಮೊದ್ಲು ಸೆಕ್ಯೂರಿಟಿಗೆ ಹೇಳಿ ಇವ್ರನ್ನೆಲ್ಲ ಕತ್ತಿಡ್ದು ಆಚೆ ದಬ್ಬಿಸ್ಬೇಕು, ಪಾರ್ಟಿ ಮೂಡೆಲ್ಲ ಹಾಳು ಮಾಡಿ ಹಾಕ್ಬಿಡ್ತಾರೆ. ಮನುಜ ನೀನ್ ಸ್ವಲ್ಪ ಸುಮ್ಮನೆ ಇರ್ತೀಯ, ಭಾವ ಇದಾರಲ್ಲ. ಓ ನೀವುಗಳು ನಮ್ಮನ್ನ ಪಾರ್ಟಿಗೆ ಇಂತ ಮನೆ ಕರೆದು ಬಿಟ್ಟು ಹೊಡೆದು ಬಡ್ದು ಮಾಡ್ಬೋದು, ಹೆಂಗಸ್ರ ಮಕ್ಕಳ ಮುಖಗಳಿಗೆ ಮಸಿ ಬಡದು ಅವಮಾನ ಮಾಡ್ಬೋದು, ನಾವು ಮಾತ್ರ ಏನು ಮಾತಾಡಬಾರ್ದು. ಹೌದೌದು, ನಿಮ್ಮ ಪಾರ್ಟಿ ಮೂಡು ಹಾಳಾಗ್ಬಿಡುತ್ತೆ ಅಲ್ವಾ? ಅಲ್ವೇನ್ರಿ, ಕೇಳಿಸ್ಕೊಂಡ್ರ ಕೇಳಿಸ್ಕೊಂಡ್ರ ಇವ್ರು ಆಡಿದ ಎಲ್ಲ ಮಾತುಗಳನ್ನ? ಇವ್ರ
ಮಗ ಕರ್ಣ ಎರಡೆರಡು ಬಾರಿ ನನ್ನ ಮನೆಯ ಮಗಳ ಮದುವೆನ ನಿಲ್ಲಿಸ್ಬಿಟ್ಟು ಅವಳ ಬದುಕನ್ನ ಹಾಳು ಮಾಡ್ದ. ಇವ್ರ ಮಗ ಕರ್ಣ ನಮ್ಮನೆಗೆ ಬಂದು ನಮ್ ನಡುವೆನೆ ಇದ್ದು ನಮ್ ಮೇಲೆ ದಬ್ಬಾಳಿಕೆ ಮಾಡಬಹುದು. ಇವರು ನಮ್ಮೆಲ್ಲರನ್ನು ಪಾರ್ಟಿ ಅಂತ ಕರೆದು ಎಲ್ಲರ ಮುಖಕ್ಕೆ ಮಸಿ ಬಳಿಬಹುದು, ಅವಮಾನ ಮಾಡಬಹುದು. ನಾವು ಮಾತ್ರ ಏನು ಮಾತಾಡಬಾರ್ದು, ಎಲ್ಲ ಬಾಯಿ ಮುಚ್ಕೊಂಡು ಸಹಿಸ್ಕೋಬೇಕು ಅಲ್ವೇನ್ರಿ? ಇವರ ಶ್ರೀಮಂತಿಕೆ ದರ್ಭ ದಪ್ಪಾಳಿಕೆ ವಿರುದ್ಧ ನಮ್ಮಂತ ಬಡವರು ಅಸಹಾಯಕರು ಬದುಕನ್ನು ಹೇಗ್ ಬದುಕೋದು? ಈ ಪರಿಸ್ಥಿತಿ ನಿಮಗ್ ಬಂದಿದ್ರೆ ನೀವೆಲ್ಲ ಸಹಿಸ್ಕೊಂತಿದ್ರಾ? ಏನ್ ಮಾಡ್ತಿದ್ರಿ ಹೇಳಿ. ಅಯ್ಯೋ ಪಾಂಡುರಂಗ, ಕರ್ಣ ಕರ್ಣ ಅಂತ ಬರ್ತ್ಡೇ ಪಾರ್ಟಿ ಮಾಡ್ತಿರೋದಕ್ಕೆ ಸರಿಯಾಗೇ ಆಗ್ತಾ ಇದೆ. ಅಪ್ಪ ಅಪ್ಪ ಪ್ಲೀಸ್ ನನ್ ಮಾತು ಕೇಳಪ್ಪ. ಬಾಯಿ ಮುಚ್ಕೊಂಡು ಸುಮ್ಮನಿರು. ಅಪ್ಪ ಏನ್ ಹೇಳಿದ್ರು ಕೇಳ್ತಿಲ್ಲ. ಸಾಹಿತ್ಯಕ್ಕ ಒಬ್ಳಿಗೆ ಅಪ್ಪ ನೀನ್ ನಾಟಕ ತಡೆಯೋ ಶಕ್ತಿ ಇರೋದು, ಇಲ್ಲಾಂದ್ರೆ ಅಪ್ಪ ಇನ್ನೆಷ್ಟು ಡ್ರಾಮಾ ಮಾಡ್ತಾರೋ ಏನು. ಈ ಸಾಹಿತ್ಯ ಕೈಯಲ್ಲೋದ್ಲು ಇದೇ ಟೈಮಿಗೆ ಕಾಣಿಸ್ತಾ ಇಲ್ಲ. ಅವಳು ಇದ್ದಿದ್ರೆ ಇಷ್ಟೆಲ್ಲ ರಾಜಂತ ಆಗಕ್ಕೆ ಬಿಡ್ತಿರ್ಲಿಲ್ಲ. ಭರತ್, ಸಾಹಿತ್ಯಕ್ಕನ್ನ ಏನಾದ್ರು ನೋಡ್ದ? ಇಲ್ಲ ಸ್ವರೂಪ್, ನೋಡಿಲ್ಲ. ಕಣ್ಣನನ್ನು ಆಗ್ಲಿಂದ ಕಾಣಿಸ್ತಿಲ್ಲ. ಹೊರಗಡೆ ಏನಾದ್ರು ಹೋಗಿರ್ಬೋದಾ? ಇಲ್ಲ, ಅಣ್ಣನ ಕಾರ್ ಇಲ್ಲೇ ಆಚೆ ಇದೆ. ಆಗ್ಲಿಂದ ಫೋನ್ ಮಾಡ್ತಾ ಇದೀನಿ, ನಾಟ್ ರೀಚಬಲ್ ಬರ್ತಿದೆ. ಹೌದಾ? ಸಾಹಿತ್ಯಕ್ಕನ್ ಫೋನ್ ಕೂಡ ರೀಚ್ ಆಗ್ತಿಲ್ಲ. ಹೌದಾ? ಸಿಂಚು, ಕಣ್ಣನ ಸಿಕ್ಕದೇನೆ? ಇಲ್ಲ ಕಣೋ, ಎಲ್ಲಾ ಕಡೆ ಹುಡುಕ್ತೆ, ಎಲ್ಲೂ ಸಿಕ್ತಿಲ್ಲ. ಎಲ್ಲೋದ್ರಿ ಇವರಿಬ್ರು? ಅಲ್ಲಿ ಯಾರೋ ಬರ್ತಾ ಇದಾರೆ, ಅವ್ರನ್ನ ಕೇಳೋಣ ಇರು. ಎಕ್ಸ್ಕ್ಯೂಸ್ ಮೀ? ಎಸ್. ನೀವ್ ನಮ್ ಕಣ್ಣನೆಲ್ಲಾದ್ರೂ ನೋಡಿದ್ರಾ? ಇಲ್ಲ ಮ್ಯಾಮ್. ಆಗ್ಲೇ ಒಂದ್ ಹುಡುಗ ಹುಡುಗಿ ಜಗಳ ಮಾಡ್ಕೊಂಡು ಈ ಕಡೆ ಹೋಗ್ತಾ ಇದ್ರು. ಅವ್ರು ಯಾರು ಅಂತ ನೋಡಿದ್ರ? ಹಾ ಸರ್, ಇವತ್ ಬರ್ತಡೇ ನಡೀತಾ ಇದೆಯಲ್ಲ, ಅವ್ರೇನೆ. ಯಾವ ಕಡೆ ಹೋದ್ರು? ಈ ಕಡೆ. ರಾಜೇಂದ್ರ ಅವ್ರೆ, ನಿಮ್ಮನ್ನ ತುಂಬಾ ಒಳ್ಳೆ ವ್ಯಕ್ತಿ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಷ್ಟೊಂದು ಚೀಪ್ ಆಗಿ ನಡ್ಕೊಂತೀರ ಅಂತ ಅನ್ಕೊಂಡಿರ್ಲಿಲ್ಲ. ಇಷ್ಟೆಲ್ಲ ನೋಡಿದ ಮೇಲೆ ಇಲ್ಲಿ ಇರೋದಕ್ಕೆ ನಮಗೆ ಮನಸ್ಸಿಲ್ಲ. ಮತ್ತೇನ್ ಮುಖ ನೋಡ್ತಾ ಇದ್ದೀರಾ? ಬನ್ನಿ ಹೋಗೋಣ. ನಿಂತ್ಕೊಳ್ಳಿ. ನಿಜ ಹೇಳಿ, ನೀವ್ ಯಾಕೆ ಹೀಗ್ ನಡ್ಕೊಂಡ್ರಿ? ನನ್ನ ಗಂಡ ಯಾವತ್ತು ಯಾರ ಜೊತೆಗೋ ಈ ತರ ನಡ್ಕೊಳ್ಳೋದಿಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು. ನಮ್ಮ ನಡುವೆ ಇರುವ ತಪ್ಪು ತಿಳುವಳಿಕೆ ಹೋಗ್ಲಿ ಅಂತಾನೆ ಇವತ್ತು ನಿಮ್ಮನ್ನ ಇಲ್ಲಿಗೆ ಇನ್ವೈಟ್ ಮಾಡಿದ್ದು. ಯಾಕೆ ಈ ತರ ನಡ್ಕೊಂಡ್ರಿ? ನಾವಂತದ್ ಏನ್ ತಪ್ಪು ಮಾಡಿದೀವಿ ಅಂತ ನೀವ್ ನಮ್ಮನ್ನ ಆತರ ಅವಮಾನಿಸ್ತಿದ್ದೀರಾ? ಇವತ್ತು ನೀವ್ ನನಗೆ ಉತ್ತರ ಕೊಟ್ಟೆ ಹೋಗ್ತೀರಾ? ಏನೂ ತಪ್ಪು ಮಾಡದೆ ನೋವು ಅವಮಾನ ಅನುಭವಿಸ್ಬೇಕಾಗಿ ಬಂದಾಗ ಮನುಷ್ಯನ ಬದುಕಿನ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನಿಮಗೆ ಮನದಟ್ ಮಾಡಿ ತೋರಿಸ್ಕೊಡ್ಬೇಕಾಗಿತ್ತು. ಅದಕ್ಕೋಸ್ಕರ ಇಷ್ಟೆಲ್ಲ ನಾಟಕ ಆಡಿದ್ರು. ಅರುಣತಿ ಮೇಡಮ್ ಅವರೇ,
ಇಷ್ಟೊತ್ತು ನೀವು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಸೂಕ್ತವಾದ ಉತ್ತರ ಸಿಕ್ಕಿರ್ಬೋದು ಅಂತ ಅನ್ಕೋತೀನಿ. ಈ ಪಾರ್ಟಿಗೆ ನಮ್ಮನ್ನ ಪ್ರೀತಿಯಿಂದ ಇನ್ವೈಟ್ ಮಾಡಿದಕ್ಕೆ ತುಂಬಾ ಥ್ಯಾಂಕ್ಸ್. ನನ್ನ ಬಂದ ಕೆಲಸ ಮುಗೀತು, ಬರ್ತೀನಿ. ಸಾಹಿತ್ಯ ಎಲ್ಲೋಗಿದ್ಯಮ್ಮ? ಆಗ್ಲಿಂದ ನೀನ್ ಹುಡುಕ್ತಾ ಇದೀನಿ, ಕಾಣ್ತಾನೆ ಇಲ್ವಲ್ಲ ನೀನು. ಅಲ್ಲ, ಹೀಗಾಗಿದೆ, ಏನಾಯ್ತು? ಏನಿಲ್ಲ ಚಿಕ್ಕು, ಮನೆಗೆ ಹೋಗೋಣ ಬನ್ನಿ. ಚಿಕ್ಕು ಚಿಕ್ಕು, ಚಿಕ್ಕಮ್ಮ ಗ್ರೀಷ್ಮ, ಚಿಕ್ಕಮ್ಮ ಗ್ರೀಷ್ಮನ್ ಮೈ ಎಲ್ಲ ಯಾಕೆ ಮಸಿ ಆಗಿದೆ? ಏನಾಯ್ತು ಚಿಕ್ಕು? ಅರೆ, ನಿಮ್ ಬಟ್ಟೆ ಎಲ್ಲ ಹರಿದೋಗಿದೆ, ನಿಮ್ಗೇನಾಯ್ತು ಚಿಕ್ಕು? ಏನಾಯ್ತು? ಏನ್ ಆಗಬೇಕಾಗಿತ್ತೋ ಅದೇ ಆಗಿದೆ, ಏನ್ ನಡಿಬೇಕಾಗಿತ್ತೋ ಅದೇ ನಡೆದಿದೆ. ಅದೆಲ್ಲ ನಿಂಗೆ ಅರ್ಥ ಆಗಲ್ಲ. ತುಂಬಾ ಒಳ್ಳೆಯವಳು, ಎಲ್ರಿಗೂ ಒಳ್ಳೇದನ್ನೇ ಬಯಸೋಳು. ಕೆಟ್ಟ ಜನಗಳ ಜೊತೆ ಹೇಗೆ ನಡ್ಕೊಳ್ಬೇಕು, ವ್ಯವಹಾರ ಮಾಡಬೇಕು ಅನ್ನೋದು ನಿನಗೆ ಗೊತ್ತಿಲ್ಲ. ಅದನ್ನು ನಾನು ನೋಡ್ಕೋತೀನಿ, ನಡಿ ಹೋಗೋಣ. ಕಲ್ಚರ್ ಇಲ್ದಿರೋ ಮಿಡಲ್ ಕ್ಲಾಸ್ ಜನರು, ಒಬ್ರಿಗಿಂತ ಒಬ್ರು ಹೆಚ್ಚು. ಈ ಫ್ಯಾಮಿಲಿನೇ ಕಳ್ಳರು, ಸುಳ್ಳರು, ಚೀಪ್ ಜನ ಇವರು. ಅಂತ ಜನರ ಮನೆಗೆ ಹೋಗಿ ನಿಮ್ಮ ಅಣ್ಣ ಕರೆದು ಬಂದಿದಾರಲ್ಲ, ಅದನ್ನ ಹೇಳು. ಎಲ್ಲ ಕಾರಣ ಆ ಸಾಹಿತ್ಯ. ಹೇಗ್ ಮಳ್ಳಿ ತರ ನೋಡ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ. ವನಜಾ, ಬೇಡ, ಸಾಹಿತ್ಯ ಬಗ್ಗೆ ಏನು ಹೇಳ್ಬೇಡ ನೀನು. ಉಳಿದವರೆಲ್ಲ ಎಷ್ಟೇ ಕೆಟ್ಟ ಜನ ಇರ್ಬೋದು, ಆದ್ರೆ ಸಾಹಿತ್ಯ ಮಾತ್ರ ಅವರೆಲ್ಲರಿಗಿಂತ ಭಿನ್ನವಾಗಿದ್ದಾಳೆ. ಕಲ್ಮಶ ಇಲ್ದೇವ್ರಂತ ಮನಸ್ಸು ಅವಳದು. ಕಣ, ಎಲ್ಲೋ ಹೋಗಿದ್ದೆ? ನಾವ್ ಅವಾಗಿಂದ ನಿನಗೋಸ್ಕರ ಹುಡುಕ್ತಾ ಇದ್ವಿ. ಮಾಡೋದೆಲ್ಲ ಮಾಡಿ ಎಲ್ಲ ಮುಗಿದ್ಮೇಲೆ ತನಗೇನು ಗೊತ್ತೇ ಇಲ್ಲ ಅನ್ನೋ ತರ ಬಂದ್ ನಿಂತ್ಕೊಂಡಿದ್ದಾನೆ. ಏನಾಯ್ತು ಕಣ, ಯಾಕೆ ನಿನ್ ಮುಖ ಬಾಡಿದೆ? ಏನಾಯ್ತು, ಎಲ್ಲೋಗಿದ್ದೆ? ಏನೂ ಆಗಿಲ್ಲ ಡ್ಯಾಡ್, ಫ್ರೆಂಡ್ಸ್ ಜೊತೆ ಫೋನಲ್ಲಿ ಮಾತಾಡ್ತಿದ್ದೆ ಅಷ್ಟೇ. ಏನ ಡ್ಯಾಡ್, ಯಾಕೆಲ್ಲ ಹೀಗಿದ್ದೀರಾ? ಅದು ಆ ಸಾಹಿತ್ಯ ಮನೆಯವ್ರು ಬಂದಿದ್ರಲ್ಲ, ಶಂಪ ರಾಮಾಯಣ ಮಾಡ್ ಹೋದ್ರು. ಆ ಸಾಹಿತ್ಯ ಚಿಕ್ಕಪ್ಪ ಬಾಯಿಗ್ ಬಂದ ಹಾಗೆಲ್ಲ ಮಾತಾಡಿ ಜಗಳ ಮಾಡ್ ಹೋದ್ರು. ವನಜಾ, ಜಗಳನ ಡ್ಯಾಡ್? ಏನಾಯ್ತು, ಯಾಕ್ ಜಗಳ ಆಯ್ತು? ನಿಮಗೇನಾದ್ರೂ ಹೇಳಿದ್ರ ವೆಂಕಟೇಶ್? ಏನಿಲ್ಲ ಕರ್ಣ, ಸಾಹಿತಿ ಅವ್ರ ಚಿಕ್ಕಪ್ಪ ವೆಂಕಟೇಶ್ ಹೇಗೆ ಅಂತ ನಿಂಗೂ ಗೊತ್ತು ತಾನೆ. ನೋಡು, ಟೆನ್ಷನ್ ಮಾಡ್ಕೊಳ್ಳೋಂಥದ್ ಏನೂ ಆಗಿಲ್ಲ, ಇದನ್ನ ಇಲ್ಲಿಗೆ ಬಿಟ್ಬಿಡು. ಅದ್ ಹೇಗ್ ಬಿಡಕ್ಕಾಗತ್ತಮ್ಮ? ಏನ್ ಮಾಡಿದ್ರು ಅಂತ ಸರಿಯಾಗಿ ಹೇಳಿ ಡ್ಯಾಡ್.
ನಥಿಂಗ್ ಟು ವರಿ, ಅಂತದೇನು ಆಗಿಲ್ಲ ಅಂತ ಹೇಳ್ತಾ ಇದ್ದೆ. ತುಂಬಾ ಕೀಳಾಗಿ ನಡ್ಕೊಂಡ್ರು ಕರ್ಣ. ನಮ್ ಪಾರ್ಟಿಗೆ ಬಂದು ಅಷ್ಟೊಂದ್ ಚೀಪ್ ಆಗಿ ನಡ್ಕೊಂಡ್ರೆ ಅಣ್ಣ ಬಿಟ್ಬಿಡ್ತಾನ? ಸರಿಯಾಗಿ ಕಪಾಳಕ್ಕೆ ಬಾರಿಸಿದಾನೆ. ನೀವು ಅವ್ರ ಮೇಲೆ ಕೈ ಮಾಡಿದ್ರೆ ಡ್ಯಾಡ್, ಹಾಗಾದ್ರೆ ದೊಡ್ಡದಾಗ ಏನೋ ಆಗಿರ್ಲೇಬೇಕು. ಏನಾಯ್ತು ಸರಿಯಾಗಿ ಹೇಳಿ. ಇಂತ ಬಂಡ್ ಬದುಕನ್ನು ಬತ್ತೋದಕ್ಕೆ ನಿಮ್ಗೆ ನಾಚಿಕೆ ಕೂಡ ಆಗೋದಿಲ್ವಲ್ಲ ಭೂನಿಗೆ? ಇಲ್ಲಿ ಇರೋದಕ್ಕೆ ನಮಗೆ ಮನಸ್ಸಿಲ್ಲ. ಮತ್ತೇನ್ ಮುಖ ನೋಡ್ತಾ ಇದ್ದೀರಾ? ಬನ್ನಿ ಹೋಗೋಣ. ವಿಷ್ಣು ವಿನೇಶ್, ಇವರುಗಳಿಗೆ ಇವರ ಭಾಷೆಯಲ್ಲೇ ಪಾಠ ಕಲಿಸ್ಬೇಕಾಗಿತ್ತು. ಪಾಠ ಕಲ್ತಿರ್ತ ನೋಡು ಕಣ್ಣ, ಆಗಿದ್ದಾಗೋಯ್ತು. ನಮ್ ಯಾರಿಗೂ ಏನೋ ತೊಂದರೆ ಆಗಿಲ್ಲ. ಇದನ್ನ ಇಲ್ಲಿಗೆ ನಿಲ್ಸ್ಬಿಡೋಣ, ಮುಂದುವರ್ಸದ್ ಬೇಡ ಕರ್ಣ. ನೋಡು, ಈ ವಿಷಯದಲ್ಲಿ ನೀನು ಏನು ಮಾಡಬಾರ್ದು. ಹಾಗಲ್ಲಮ್ಮ, ಏನ್ ಅನ್ಕೊಂಡಿದಾರೆ ಅವರು? ಕರ್ಣ, ಅನುಮತಿ ಹೇಳ್ತಾ ಇರೋದು ಸರಿಯಾಗೇ ಇದೆ. ಇನ್ಫ್ಯಾಕ್ಟ್ ನಾವೇ ಅವ್ರ ಮನೆಗೆ ಹೋಗಿ ಬರ್ತ್ಡೇ ಪಾರ್ಟಿಗೆ ಬನ್ನಿ ಅಂತ ಕರೆದು ಬಂದಿದ್ವಿ. ಅವ್ರು ಬಂದ್ರು, ಕೋಪದಲ್ಲಿ ಏನೋ ಒಂದೆರಡು ಮಾತಾಡಿದ್ರು, ಬಿಟ್ಬಿಡೋದನ್ನ ಯಾಕೆ ಮುಂದುವರಿಸ್ತಾ ಇದೀಯಾ? ಈ ವಿಷಯ ಇಲ್ಲಿಗೆ ಬಿಡ್ರಪ್ಪ. ಎಲ್ರು ಬರ್ಬೇಕಾಗಿರೋರೆಲ್ಲ ಬಂದ್ ಹೋಗಿದಾರಲ್ಲಪ್ಪ. ಹ, ಎಲ್ರು ಬಂದ್ ಹೋದ್ರು ಪಾಪಮ್ಮ. ಆದ್ರೆ ನಾನು ಇನ್ಯಾರಿಗೋಸ್ಕರನೂ ಕಾಯ್ತಾ ಇದ್ದೀನಿ. ಒಂದಲ್ಲ ಒಂದಿನ ನಾ ಕಾಯ್ತಾ ಇರೋರು ಒಂದೇ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಕಂದ ಇಲ್ಲಿ. ನಿನ್ ಹುಡ್ದ ಬಗ್ಗೆ, ಇಲ್ಲಿರೋ ಒಂದೊಂದು ದೀಪಗಳು, ಗಿಡಗಳು ನಿನ್ ಬರ್ತಡೆಗೆ ವಿಶ್ ಮಾಡ್ತಾ ಇರೋಂಗಿದೆ. ಎಷ್ಟು ಚೆನ್ನಾಗಿದೆ ಕರ್ಣ. ನನ್ ಕಂದ, ಮ್ಯಾಮ್ ಏನಾದ್ರೂ ಬೇಕಿತ್ತ? ಅದು ಅದು ಕರ್ಣ ಅವ್ರು ಎಲ್ಲಿದ್ದಾರೆ ಮ್ಯಾಮ್? ಅವ್ರ ಫ್ಯಾಮಿಲಿ ಜೊತೆ ಪೂಲ್ ಸೈಡ್ ಅಲ್ಲಿ ಇದ್ದಾರೆ.